ಹೆಣ್ಣು ಹಣ್ಣು ಮಣ್ಣು ಮೂರಿದ್ದರೆ ಕಣ್ಣನ ಮೊಕ್ಕ ನನಗೆ ಮೆರಬಹುದು. ಈ ಧರೆಯಲ್ಲಿ ಮುತ್ತೈದೆ ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ನಾಣಿಗರತಿ ಗಂಗವ ಸತಿ ಶಿರೋಮಣಿ ಎಂದು ಸರ್ಪದೆಡೆಯಲ್ಲಿರುವ ರತ್ನದಂತೆ ನನ್ನ ಮನದುದ್ದಕ್ಕೂ ಸೋಮಿ ಮಿಂಚುತ್ತಿರುವಳಲ್ಲ. ಈ ಊರ ಬಡ ರೈತನಾದ ಸತ್ಯವಂತನ ಹೆಂಡತಿ ಶಬರಿ ಅಸಮಾನಗಿತ್ತಿಯಾಗಿ ಎಂದು ನಮ್ಮೂರ ಕಾಲಿಟ್ಟಿಯೋ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣನ್ನು ಮಣ್ಣನ್ನು ರಕ್ಷಿಸಿಕೊಳ್ಳುವುದೇ ಈ ದೇಸಾಯಿ ಗೌಡನ ಗುಣ. ಚಟ್ಟು ಹೊಡೆದು ನನಗೆದುರಾಗಿ ನಿಂತ ನಿನ್ನ ಮೈದುನ ಜಮದಗ್ನಿನ ಮೇಲಿನ ಸೇಡಿಗಾಗಿ ಒಂದು ಎಕರೆ ಹರಲು ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ಆರೋಗಿ ಎತ್ತಿ ಹಾಕಿ ದಕ್ಕಿಸಿಕೊಂಡು ಬಿಟ್ಟೆ. ಏ ಮಗನೇ ಜಮದಗ್ನಿ, ಇನ್ನು ಕೆಲವೇ ದಿನಗಳಲ್ಲಿ ಒಕ್ಕಟ್ಟಿನಿಂದ ಓಡುತ್ತಿರುವ ನಮ್ಮ ಬಾಳಿನಲ್ಲಿ ಡಾಂಬರಾಟ ನಿಮ್ಮ ಮನೆಯನ್ನೇ ಮಸನ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮಹಾರಾಜರಂತೆ ಮೆರುತ್ತಿರುವ ನಿಮ್ಮನ್ನು 3 ಮಂದಿ ಅಣ್ಣ ತಮ್ಮಂದಿರನ್ನು ದಿಕ್ಕಾಪಾಲು ಮಾಡಿ
ನಿನಗೆ ನಿನ್ನೊಂದಿಗೆ ಶಬರಿಯನ್ನು ಒಪ್ಪಿಸುತ್ತಾನೆ. ನನ್ನ ಅರಮನೆಯ ದಾಸಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಟೇಲ್, ಗೌಡನೇ ಅಲ್ಲ. ಬಬಲಾದಿ ಲೇ ಮಗನೇ ಬಬಲಾದಿ. ನೋಡ್ರಿ ಅಪ್ಪ ತಣ್ಯಾರ ಬಂದನ್ರಿ ಅಪ್ಪ. ಹೇಳಿ ಕೂಚ್ತೀರಿ, ದಡ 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 ಕೂಚ್ ಬಿಡ್ರಿ. ಕೂಚುದು ಆಮೇಲೆ ಹೋಗ ಕೆಲಸ ಹಣ್ಣು ಕಾಯೋ. ಅಯ್ಯಪ್ಪ ಈ ಬಬಲಾದಿ ಹೋದ್ರ ಆಗಕ್ ಸಾಧ್ಯ ಅಲ್ರಿ, ಸಾಧ್ಯ ಅಲ್ಲ. ಹಾಗಾದರೆ ಯಾರ್ಯಾರಷ್ಟಕ್ಕೆ ಹಣ ಕೊಟ್ಟರೆಂದು ಬಗಳಲೆ ಕತ್ತೆ. ಬೊಗಳಾಕ ನನ್ನೇನ ನಾಯಿ ಮಾಡಿರೇನ್ರಿ? ನಾಯಿ ಅಲ್ರಿ ಗೌಡ್ರ, ನಾನು ನಿಮ್ ತರ ಒಬ್ಬ ಮನುಷ್ಯ ಅದೇನ್ರಿ ಅಪ್ಪ, ಮನುಷ್ಯ ಅದೇನ್ರಿ? ಅಲೇ ಬಬಲಾದಿ, ನನ್ನ ತಲೆ ತಿಂದು ಮಿದಳಿಗೆ ಕೈ ಹಚ್ಚಬೇಡ. ಯಾರ್ಯಾರ ಹಣೆ ಬರ ಹೇಗಿದೆ ಅನ್ನೋದು ಕೊಚ್ಚಿ ಬಳಸಿ ಮಾತನಾಡೋದು ನೇರವಾಗಿ ನೋಡಿದರೆ ಕತ್ತೆ. ಅಲ್ಲಿ ಮಾಡಿರೇನ್ರಿ? ಅಲ್ಲಲ್ರಿ ಅಪ್ಪ, ನಾನು ನುಡಿಯಂಗಲ್ರಿ. ಲೇ ಬಂದ ನನ್ನ ಮಗನೇ ಬಬಲಾದಿ. ಲೇ ಬಬಲಾದಿ, ಎತ್ತಬೇಡ್ರಿ ಅಪ್ಪ ನಿಮಗೆ ಬಂದೂಕ. ಎತ್ತಿದ್ರ ನಂದು ಬಂದ್ ಆಕತ್ರಿ ಅಪ್ಪ, ಉಸಿರು ಬಂದ್ ಆಕತ್ರಿ. ಲೇ ಬಬಲಾದಿ, ಹೆಚ್ಚಿಗೆ ಬಾಲ ಬಿಚ್ಚದೆ ಮರು ಮಾತನಾಡದೆ ಈ ನನ್ನ ಮಾವ ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಉಳಿಸಿಕೋ. ಈ ನಿನ್ನ ಉಪ್ಪು ತಿಂದ ದೇವ ಇರದಿದ್ದರೆ ನಿನ್ನನ್ನು ಸಿದಿಗೆ ಕಟ್ಟಿ ಸುಡಗಾಡಿಗೆ ಕಳಿಸ್ತಾನೆ ಮಗನೇ. ಯಾಚಾರ ಸುಡ್ಗಾಡಕ್ ಮಾತ್ರ ಕಳಿಸ್ಬೇಡ್ರಿ ಅಪ್ಪ, ಸುಡ್ಗಾಡಕ್ ಮಾತ್ರ ಕಳಿಸ್ಬೇಡ್ರಿ. ಯಾಕಂದ್ರ ನನ್ನದೊಂದು ಹೂಸೈತ್ರಿ ಅಪ್ಪ, ಹೂಸೈತ್ರಿ. ಏನಂದ್ರೆ ಸಿಡಾ ಬಗಳಲೆ ಹರಾಮ್ ಕೋರ್. ಕೂಸಲ್ರಿ ಅಪ್ಪ, ಏನ್ ಕೂಸೈತ್ರಿ? ನಾ ಸತ್ತು ಸುಡ್ಗಾಡ್ ಸಿಗಿದ್ರ ಹಣ ತಕ್ಕೈತ್ರಿ ಅಪ್ಪ, ಹಣ ತಕ್ಕೈತ್ರಿ. ಅಲೇ ಮಾತಿನ ಮಲ್ಲ ಬಬಲಾದಿ, ನಿನ್ನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಿ ಮನೆಗೆ ಕಳಿಸಲು ಎಲ್ಲ ಹಣದ ವಿಚಾರ ಏನಾಯ್ತು ಅನ್ನೋದು ಹೇಳುತ್ತೋ ಮಗನೇ. ಅಯ್ಯೋಯಪ್ಪ, ಕೆಲಸದಿಂದ ಡಿಸ್ಮಿಸ್ ಮಾತ್ರ ಮಾಡ್ಬೇಡ್ರಿ ಅಪ್ಪ, ಮಾಡ್ಬೇಡ್ರಿ. ಹೇಳ್ತೇನ್ರಿ ಅಪ್ಪ, ಹೇಳ್ತೇನ್ರಿ ಅಪ್ಪ, ಹೇಳ್ತೇನ್ರಿ. ನೀವು ನೋಡ್ಬೇಕಾಗ ಬಡಬಗ್ಗರಿಗೆ ಸಾಲ ಕೊಟ್ಟು ಪುಣ್ಯ ಕಟ್ಟುತ್ತಿದ್ರಂದ್ರಿ ಅಪ್ಪ. ಈಗ ನೀವು ರಂಡು ಮುಂಡರಿಗೆ ಸಾಲ ಕೊಟ್ಟು ಅವ್ರ ಮೈ ಮುಟ್ಟು ಆಸೆ ಅಪ್ಪ. ಬಬಲಾದಿ, ಕೆಲವರಂತೆ ಕತೆ ಪುರಾಣ ಮುಂದೋದ ಕತ್ತೆ ಸುಳೆ ಮಗನೇ. ಅಪ್ಪ ಕೆಲವ್ರ ಭಾಷಾದಾಗ ಬ್ಯಾಡಂದ್ರ ಕಿಲ ಕಿಲ ಸಾಧು ಪ್ರತಿಷ್ಠೆ ಎಲ್ಲ ಹೇಳಿದ್ರಿ ಅಪ್ಪ. ಯಾರ ಸ್ಟೈಲ್ನಲ್ಲಿ ಹರಿಕತೆ ಹೇಳುವುದು ಬೇಡ. ಸಾಲ ವಸೂಲಿ ಮಾಡಿಕೊಂಡು ಬಂದಿರೋ ಇಲ್ಲ ಹಾಗೆ ಬಂದಿರೋ ನೇರವಾಗಿ ಹೇಳ್ತೀವೋ ಇಲ್ಲ ಈ ನನ್ನ ಪಿಸ್ತೂಲಿಗೆ ಆವತ್ತಿ ಕೊಟ್ಲ. ನಿಮ್ಮ ಪಿಸ್ತೂಲ್ ಹಾಕಿ ತೆಳಗಿಳಿಸ್ರಪ್ಪ. ನಿಮ್ಮ ಪಿಸ್ತೂಲ್ ನೋಡಿದ್ರ ನಾನು ಒಳ್ಳೆಯಾಗಿನ ವೈದ್ಯ ಕಡಿಕೆ ಕಡಿಕಿದೆ. ಇನ್ನು 5 ನಿಮಿಷದಾಗಿದೆ ಇವು ಕೊಟ್ಟು ಸಾಲ ವಸೂಲಿ ಮಾಡಕ್ ಬಿಟ್ಟಿದ್ರೆ ಅಪ್ಪ. ಅವರು ಒಂದು ಲೋನ್ ಸ್ಯಾಂಕ್ಷನ್ ಮಾಡ್ಯಾರಂದ್ರೆ ಆ ಲೋನ್ ಬಂದಂದ್ರಿ ಹಂಗೆ ಮುಟ್ಟಿಸ್ತೇನೆ ಅಂದಾರ ನೋಡ್ರಿ. ಮಗಳ ಮನೆಗಂದ ಹೋದ ಮಲೇಸಿಯಾ ಸಾಲ ಏನಾಯ್ತು? ಹೋಗಿದ್ದೀನ್ರಿ. ವಾರದಾಗ ಇನ್ನೊಬ್ಬಕ್ಕಿ ಮಗನ ಮದುವೆ ಐತಂದ್ರೆ ಇನ್ನೊಂದು 50,000 ಇಸ್ಕೊಂಡ್ರಿ ಅದನ್ನ
ಎಲ್ಲ ಕೊಡಿಸ್ರಿ ಒಟ್ಟಿಗೆ ಕೊಡ್ತೇನೆ ನಾನು ನೋಡ್ರಿ. ಲೇ ಬಬಲಾದಿ, ಇಂದು ಇದೇ ರಗಳೆ ಆಯ್ತಲ್ಲ. ಮೊನ್ನೆ ಆ ಪಕ್ಕ ದೂರ ಪರಮೈಸಿ ಹೋದ ಹಣದ ಗತಿ ಏನಾಯ್ತೆಂದು ಬಗಳು. ಬಗಳ್ತೇನ್ರಿ ಅಪ್ಪ, ಬಗಳ್ತೇನ್ರಿ. ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿದ್ದು ಎಲ್ಲ ಮಗನ ತಗೊಳ್ಳಲು ಚಾಟೆ. ಚಾಟಿ ಮಾತ್ರ ಹತ್ಕೋಬೇಡ್ರಿ ಅಪ್ಪ, ಚಾಟಿ ಮಾತ್ರ ಹತ್ಕೋಬೇಡ್ರಿ. ಹೇಳ್ಬಿಡ್ತೇನ್ರಿ ಅಪ್ಪ. ಆ ಪಕ್ಕದೂರು ಪರಮೇಶ್ವರ ಮನೆಗೆ ಹೋಗಿದ್ವಿ. ಹಸುಲ ಬಡ್ಡಿ ಎಲ್ಲ ಕೊಡಿಸ್ರಿ ತಂದು ಮುಟ್ಟಿಸ್ತೇನೆ ನಾನು ನೋಡ್ರಿ. ಮತ್ತ ಗಂಡ ಸತ್ತ ರಂಡೆ ಮೊಂಡ್ಯಾದ ಹಳೆಯದ ತಾರಣಿಯ ತಾತಗಿತ್ತಿಯ ಸಾಲ ಏನಾಯ್ತು ನೋಡಿರಿ ಅಪ್ಪ. ಈ ಮಗ ರೀ ಗಂಡ ನಮ್ಮ ಗಂಡ ಸದ ರಂಡ ಮುಗಿರ್ತೀರಿ ಯಪ್ಪ. ತರುಣಿ ತಾತಗಿತ್ತಿ ಮನೆಗೆ ಹೋಗಿದ್ದೀನಿ. ಅಸಲ ಬಡ್ಡಿ ತಂದ್ರೆ ನಾನು ಮೂರು ಗೌಡ್ರಿಗೆ ಬೇಕಂದ್ರಿ ಅಪ್ಪ. ಹಾ ಇರಲಿ ಬಬಲಾದಿ. ಮಣ್ಣಿನ ಮಾಳುಗಳಿಂದ ವರಲಕ್ಷ್ಮಿ ಹತ್ಯೆ ಹರಗಿದ ಘಟನೆ ಬಗ್ಗೆ ಏನಾದರೂ ಉತ್ತರದಿಂದ ಸತ್ಯ ಮಾತನಾಡಿದ ಕಪ್ಪಿದ ಕೊಂಡಿ ಸತ್ಯವಂತ. ಅಯ್ಯೋಯಪ್ಪ, ಆ ಸತ್ಯವಂತ್ರಿ ಕೊಟ್ಟಿ ಯಾಕೆ ಮಾಡ್ಯಾರ್ರಿ ಅಪ್ಪ, ಯಾಕೆ ಮಾಡ್ಯಾರ್ರಿ? ಆದ್ರ ಅವ್ರ ತಮ್ಮ ಜಮದಕಿನಿ ಪುಡಾರಿ ಪುಂಡಪ್ರಿ ಬಾಳ್ ಮಾತಾಡ ಹೋಯಪ್ಪ, ಬಾಳ್ ಮಾತಾಡ. ಏನೆಂದು ಮಾತನಾಡಿದನ ಕಪ್ಪಿದ ಕೊಂಡೆ ಜಮದಕ್ಕಿದೆ. ಏನಂತ ಹೇಳಿ ಹೋಯಪ್ಪ ಅದನ್ನೆಲ್ಲ ನಾ ಹೇಳಿದ್ರ ನಿಮ್ಮ ಜೀವನ ಇಡಬಾರ್ದ್ರಿ ಅಪ್ಪ, ಜೀವನ ಇಡಬಾರ್ದ್ರಿ. ಏ ಗೌಡ, ಏ ಬಬಲಾದಿ ಮಗನೇ, ನಿಮ್ಮ ಗೌಡ ನಮ್ಮ ಲಕ್ಷ್ಮಿ ಎತ್ತಿ ಬೆಳೆ ನಾಶ ಮಾಡವನಂದ್ರ ನಿಮ್ಮ ಹೊಲದ ₹1,00,00,000 ಕಟ್ಟಿಸಿದ ಬಿಲ್ಡಿಂಗ್ ಈಗ JCB ತರಿಸ ನೆಲಸಮ ಮಾಡ್ತಾನೆ ನಾನು. ಹೋಯಪ್ಪ, ನೆಲಸಮ ಮಾಡ್ತಾನೆ ನಾನು. ಏನು ನಮ್ಮ ಬಿಲ್ಡಿಂಗ್ ನೆಲ ಸಮ ಮಾಡುತ್ತೇನೆಂದು ಕೊಂಡ ಪ್ರಚಂಡನಂತೆ ಮಾತನಾಡಿದನೆ. ಆ ಕಪ್ಪಿದ ಕೊಂಡೆ ಜಮದಾಗ್ಲೇ ಅಯ್ಯೋಯಪ್ಪ, ಹಂಗ ಅಂದು ಬಿಟ್ಟಿಲ್ಲ ಹೋಯಪ್ಪ ಅವ. ಈಗ ಮನೆಗೆ ಬಂದ ಬಂದ ನೋಡು ಹೋಯಪ್ಪ ಅವ. ಜಮದಗ್ರಿ ಮಾಡತ್ತೀನ್ರಿ ಅಯ್ಯಪ್ಪ. ಈಗ ಮನೆಗೆ ಬಂದ ನಿಮ್ಮ ಅಯ್ಯ ಮಾವನ ಇಬ್ಬರನ್ನ ಕೊಡಿಸ್ರಿ. ಜಾಮೂನ್ ಹರಪಿ ಕೊಡಕ್ ಕಡ್ದಂಗ ಕಂದ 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 ಸೌತಿಕ ಕಡ್ದಂಗ ನೋಡ್ತಾನೆ ಹೋಯಪ್ಪ ಅವ. ಏನು ಹಳ್ಳಿಗೆ ಸುಬೇದಾರನಾಗಿ ನಿಂತಿರುವ ಈ ದೇಸಾಯಿಗೌಡನ ಮನೆಗೆ ಬಂದು ನಮ್ಮೆಬ್ಬರನ್ನು ಓಡಾಡಿಸಿದನೆಂದು ಕಪ್ಪಿನಿಂದ ಮಾತನಾಡಿದ ಕಪ್ಪಿದ ಕೊಂಡೆ ಜಮದ ಅಗ್ರೆ. ನಿನ್ನ ಮನೆತನಕ ಅಷ್ಟೇ ಅಲ್ಲ ಗೌಡ, ಮದದ ಮದ್ದಾನೆಯಂತೆ ಕೊಪ್ಪಿ ನಿಂತಿರುವ ನಿಮ್ಮಂತ ಕೊಂಡ ಶ್ರೀಮಂತರಿಗೆ ನಾನು ಹೀಗೆ ಮಾತನಾಡುವುದು ಮರ್ಯಾದೆ. ಅಗ್ನಿ ಅಲ್ಲ ಜಮದಾಗ್ನಿ ಅಂತ ಬಗಳುವ. ಜಮದಗ್ನಿ ಕೊಂಡರ ನಾಡಿನಲ್ಲಿ ಗಂಡು ಗಲಿಗಳಾಗಿ ಜಗದಲ್ಲಿ ಜಯಬೇರಿ ಸಾಧಿಸಲು ಸಿದ್ಧರಾಗಿ ನಿಂತಿರುವಾಗ ಈ ಸುತ್ತೋಳೊಳಗೆ ಸುಬೇದಾರನಾಗಿ ನಿಂತಿರುವಾಗ ನೀನು ಪ್ರತಿಯೊಂದು ಕೆಲಸಕ್ಕೆ ನರನಾಗರನಾಗಿ ಅಡ್ಡ ಬಂದರೆ ನಿನ್ನನ್ನು ಅಡ್ಡಡ್ಡಾಗಿ ಸೀಳಿ ಸಿಗದು ಕೋಟೆ ಬಾಗಿಲಿಗೆ ನೇತು ಹಾಕುವ ಈ ಕರಿಕಾಳಿಂಗ ಸಾರ್ತದ ಈ ದೇಸಾಯಿಗೌಡ.
ನೀ ಕರಿ ಕಾಯಂಗ್ ಸ್ವಲ್ಪ ಅಲ್ಲಲೇ ನನ್ನ ಮಗನ ನೀನೊಂದು ಕರಿ ಕರಡಿ ಅವರಿವರ ಬರೆದ ನಾಟಕ ಕಥೆ ಕಾದಂಬರಿ ಓದಿ ಕಾಳಿಂದ ಸರ್ಪವೆಂದು ಹೆಸರಿಟ್ಟುಕೊಂಡ ಮಾತ್ರಕ್ಕ ನೀನೇನು ದೊಡ್ಡ ಸೂರ ಸರದಾರನಲ್ಲ. ಬಂಡಾಯ ಮತ ಪಾಂಡರನ್ನು ನೆಟ್ಟಿಸಿ ಹೇಳಲು ಈ ಭೋಗದ ದೇಶದಲ್ಲಿ ಅವತರಿಸಿ ಬಂದಿದ್ದಾನೆ ಪುಂಡ ಪುರುಷರ ಗಂಡ ಜಮದಗ್ನಿ. ಜಮದಗ್ನಿ ಪುಂಡ ಪುರುಷರ ಗಂಡ ಗಂಡಲಿಯ ಸೂರರ ಮಿಂಡ ನಾನೆಂದು ನೀನೀಗರಾಡಿದರೆ ನನ್ನನ್ನು ಕಳೆದು ಎಡಗಿ ತುಂಬಬೇಕಾಗುತ್ತದೆ. ಯಾತ್ತರ ಗೌಡ ಬದುಕು ಆಸೆ ನನಗಿಲ್ಲಲೇ. ಆ ನಿನ್ನ ಜೋಡು ಬಾರಿನ ಬಂದುಕಿನ ಗುಂಡಿಗೆ ಬಗ್ಗುವ ದೇಹವಲ್ಲಲೇ ಇದು. ಸಿಕ್ಕಂತೆ ಹಿಂಡು ಗುರಿ ಹಾಲು ಕುಡಿದು ನಿಮ್ಮಂತ ಮದಾಂಧರ ಮದ ಇಳಿಸಲು ಹುಟ್ಟಿ ಬಂದಿರುವೆ ನಾಡ ತಾಯಿಯ ಉದರದಲ್ಲಿ. ಇದನ್ನೆಲ್ಲ ಮರೆತು ನಾನೇ ಸಾಹುಕಾರ ನಾನೇ ಸರದಾರನೆಂದು ನೀನು ಹಾರಾಡಿದವೇ ಕ್ಷಣದಲ್ಲಿ ಹರಿದು ತಿನ್ನುವೆ ನಿನ್ನ ಪಾಪಿದ ಶರೀರವನ್ನು. ಸೊಕ್ಕಿನ ಕೊಂಡಿ ಜಮದಗ್ನಿ ಈ ದೇಸಾಯಿ ಗೌಡನೆಂದರೆ ಶರಣೆಂದು ಸಲಹೆ ಮಾಡಿ ಹೋಗುತ್ತದೆ ಈ ತಾಲೂಕಿನ ಜನ. ಅಂದ ಮೇಲೆ ನಿನ್ನಂತ ಕೊಂಡಿಗಳಿಗೆ ಬದುಕುವ ಬದುಕು ನನ್ನದಲ್ಲೇ. ಸುಮ್ಮನೆ ಕೈಲಾಗದ ಹೇಳಿ ಹೊರಟು ಹೋಗಲಿಕ್ಕೆ ಬಂದಿಲ್ಲ ಗೌಡ. ನಾನಿಲ್ಲದ ಸಮಯ ಸಾಧಿಸಿ ಬೆಳೆ ತುಂಬಿ ನಿಂತ ನನ್ನ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ಹೊರಗೆ ನಾಶ ಮಾಡಿ ನನ್ನನ್ನು ಕೈ ಸುಟ್ಟು ಹೇಡಿಯಂತೆ ಅಡಗಿ ಕುಳಿತಿರುವ ನಿನ್ನನ್ನು ಎಡ ಮುರುಗಿ ಕಟ್ಟಿ ಮಾಡಲು ಬಂದಿರುವೆ ನಿನ್ನ ಪಾಲಿನ ಯಮಧರ್ಮನಾಗಿ. ಜಮದಗ್ನಿ ಜೋಡು ಹುಲಿಗಳಾಗಿ ಇಡೀ ನಾಡನ್ನು ಆಳಬೇಕೆಂದಿರುವ ಕರೋಡಪತಿಗಳಾದ ನಮ್ಮೆಬ್ಬರನ್ನು ಎದುರು ಹಾಕಿಕೊಂಡು ಜಗತ್ತಿನ ಸಹಾಯ ಮಾಡಲೇ ಓದ್ತಾಗಲೇ ಬಚ್ಚ ಈ ಜಮದಗ್ನಿ ಜಗದಲ್ಲೇ ಜಗಜಗಿಸಿ ನಿಮ್ಮಂತ ಬಾಂಡ ಶ್ರೀಮಂತರನ್ನು ಕೋಟಿ ಕೋಟಿ ಕೈಸಲು ಶಿವಲೋಕದಿಂದ ಸಿಡಿದು ಬಂದಿರುವ ಶಿವನವತಾರ ವೀರ ಪುರುಷ ಗಂಡುಗಲ ಕೊಂಡ ಜಮದಗ್ನಿ. ಜಮದಗ್ನಿ ನೀನ್ಯಾವ ಶಿವನವತಾರದ ಜಮದಗ್ನಿಲೇ ಮಾಡ ನಿನ್ನಂತೆ ಆಗ ಶಿವ ಜಮದಗ್ನಿ ಎಂದು ಮೇರದ ಮಹಾನುಭಾವರೇ ಮಣ್ಣು ಮುಕ್ಕಿ ಹೋಗಿದ್ದಾರೆ ಈ ಜೋಡು ಗುಂಡಿಗೆ ಪಾಟೀಲನ ಕೈಯಲ್ಲಿ. ಹೋಗಲೇ ಹೋಗು, ನೀನ್ಯಾವ ಶೂರ, ನೀನ್ಯಾವ ಶಿವನವತಾರದ ಜಮದಗ್ನಿ. ಏ ಸುರೇಂದ್ರ ಪಾಟೀಲ, ಇವನು ಹಿಂದಿನ ಜಮದಗ್ನಿ ಅಲ್ಲಲೇ. ಉದೋ ಉದೋ ಎಂದು ಬಂದ ಭಕ್ತರ ಕಷ್ಟವನ್ನು ನಿವಾರಿಸಿದ ಕಲಿಯುಗದ ಕರುಣಾಮಯಿ ಜಗದೋದ್ಧಾರಿಯಾದ ಆ ತಾಯಿಯೊಳ ಕೊಳ್ಳದ ಎಲ್ಲಮ್ಮನ ಗಂಡ ಜಮದಗ್ನಿ ದೇವಲೋಕದ ದೇವಪುರುಷ. ನಿಮ್ಮಂತ ಬಂಡ ಶ್ರೀಮಂತರ ನೆತ್ತಿಯ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲೆಂದು ಬ್ರಹ್ಮ ಸೃಷ್ಟಿಸಿ ಕಳಿಸಿರುವನು ಇವನು ಭೂಗತ ಲೋಕದ ಜಮದಗ್ನಿ. ಭೂಗತ ಲೋಕದ ಜಮದಗ್ನಿ ನಾನೆಂದು ನೀನಿಗರಾಡಿದರೆ ನಿಗರಿ ನಿಂಗಪ್ಪನ ಸೇರವೇ ಈ ತೋಡುಗುಂಡಿಗೆ ಶ್ರೀಮಂತ ಸಿಂಹ ದೇಸಾಯಿ ಕೈಯಲ್ಲಿ ಯಾರಪ್ಪಣೆ ಪಡೆದು ಮದಾಂಧ ಮದಾಂಧಲೇ ಇವನು ಗಂಡು ಬರಲಿಯ ಪುಂಡ. ತಪ್ಪು ಮಾಡಿದ ನಿಮ್ಮಂತ ನರವ್ಯಾಪ್ತರನ್ನು ಕತ್ತರಿಸಿ ನರಕಕ್ಕೆ ಕೈಸಲು ನನಗೆ ನಿನ್ನಪ್ಪನೇನು ಬೇಕಾಗಿಲ್ಲ, ನಿಮ್ಮಪ್ಪನಪ್ಪನೇನು ಬೇಕಾಗಿಲ್ಲ. ಮೇಲಾಗಿ ನಿನ್ನಪ್ಪನೆ ಪಡೆದು ಒಳಗೆ ಬರೋದಕ್ಕೆ ನೀನೇನು ದೊಡ್ಡ ಲ್ಯಾಂಡ್ ಆಡಲ್ಲ. ಬಡವರ ರಕ್ತ ನೀರಿನಂತೆ ಕುಡಿದು ನಮ್ಮ ವರಲಕ್ಷ್ಮಿ ಹತ್ತಿ ಹರಿಗಿದ ನಷ್ಟರ ಪ್ರತಿಕಾರಕ್ಕಾಗಿ ನಿನ್ನ ತಂಗಿಯ ಹೆಸರಲ್ಲಿ ಕಟ್ಟಿಸಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಕೊಡುವ ಎಷ್ಟೇ ನಾನು ರೈತನ ಪುಟ ಸಮೇತ ನೆರಸನ್ನು ಮಾಡುತ್ತೇನೆ.
ನಿಮ್ಮಲ್ಲಿ ಕಂಡಸ್ತನದ ಬೇರಿದ್ದರೆ ಒಂದು ತಡೆಯಿರಿ ಸಿಂಹದ ಮರಿಯನ್ನು. ಅಲೇ ಜಮದಗ್ನಿ, ಉಡಿ ಎಬ್ಬಿಸಿದ ಉರಿ ನಾನೆಂದು ಈ ಸೇಡಿಗೆ ಸೇಡೆಂಬ ಈಗಾಯ ಕಂಡಗಡ ಸರ್ಪದ ಅಟ್ಟರೆ ಅತ್ತಾಗಿ ಅರಿದು ತಿನ್ನುತ್ತಾನೆ ಈ ನಿನ್ನ ಕೊಪ್ಪಿದ ದೇಹವನ್ನು. ಸೊಮ್ಮನೆಯಲ್ಲಿಂದ ಹೊರಟು ಹೋದರೆ ಸರಿ, ಎಲ್ಲದೆದ್ದರೆ ನಿನ್ನನ್ನು ಕಳೆದು ಅಡಿಗೆ ತುಂಬಬೇಕಾಗುತ್ತದೆ. ಅಲೆಯ ತರ ಮುಳ್ಳ ಯಾಕೆ ಸಾತ್ ಸುಡ್ಗಾಡ್ಸರ್ತಿ? ನಮ್ಮ ದನ್ಯಾರ್ ಹೆಂಗ್ ಹೇಳ್ತಾರೋ ಹಂಗ ಕೇಳಲೇ ತಮ್ಮ ಕೇಳ. ಏ ಮಗನ ಬಬ್ಲಾದಿ ಸಲ ಲೇ ಅಂತ ಬೈದ್ರ ಮಗನ ಒಂದು ಬರ್ತಾರಲೇ ಮಗನ ಅದೇನ. ಏನೋ ಬಡ ಭಿಕಾರಿ ಸುತ್ತೇಳು ಹಳ್ಳಿಗೆ ಸುಬೆ ಇದ್ದಾಗ ನಡೆಸಿಕೊಂಡ್ರ ನನ್ನ ಅಪ್ಪನಿಗೆ ಕುರಿ ಕಾಯುವ ಹುಬ್ಬಂಗಂತೆ ಹಾಳಾಡ್ತಿಲ್ವಲ್ಲ, ಯಾರು ನೀನು ಕತ್ತೆ? ಕಥೆಯಲ್ಲೇ ಕರಿ ಮುಸುಡಿಯ ಶ್ರೀಮಂತ ಕುಮಾರಿ, ನೀನೊಂದು ಪಾಪಿ ನಿಂತ ಕಮಂಗಿ. ಇವನು ಕುರಿಕಾಯಿ ಹುಂಬನಲ್ಲಿ ನಿಮ್ಮಂತ ಹರಿದ ಹಕ್ಕಿಗಳ ರೆಕ್ಕೆ ಸುಖ ಕತ್ತರಿಸಿ ಸೊಕ್ಕಿನಿಂದ ಮೆರೆಯುತ್ತಿರುವ ಚಂಬಲ ಹೆಣ್ಣಿಗೆ ತಕ್ಕ ಪಾಠ ಕಲಿಸಲು ಭಾರತಾಂಬೆ ಉದರದಲ್ಲಿ ಜನಿಸಿ ಬಂದಿರುವ ಪಟ್ಯಾಳ ಹುಂಬ ಈ ಜಮದಗ್ನಿ. ಜಮದಗ್ನಿ ಹೂವಾಗಿ ಅರಳಿ ನಿಂತ ನನ್ನ ಬಾವಿ ಸತಿ ಆಗಬೇಕಾದ ಈ ರೇಣು ಕಾಲಿಗೆ ನೀನು ಸಿಕ್ಕಂತೆ ಬೊಗಲಿದರೆ ಈ ಪಾಟೀಲ ಹಾವಾಗಿ ಕಚ್ಚಿ ಕಚ್ಚಿ ಹಾಕಿ ತಿನ್ನುತ್ತಾನೆ ಈ ನಿನ್ನ ಗಾಢವಾದ ದೇಹವನ್ನು. ಅರೆಯಟ ಹೆಣ್ಣಿನ ಮುಂದೆ ಚಂಬ ಕೊಚ್ಚಿಕೊಳ್ಳುವ ಹೇಳಿ ನನ್ನ ಮಗನ ಪಾಟೀಲ, ಈ ಜಮದಗ್ನಿ ದೇಹ ಉರುಳಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಲೋ, ಮುಚ್ಚು ಬಾಯಿ ಬಡ ಭಿಕಾರಿ. ಇನ್ನೊಂದು ಸಾರಿ ಹತ್ತು ಮೀರಿ ಮಾತನಾಡಿದರೆ ನಿನ್ನ ದೇಹವನ್ನು ಹತ್ತು ನರಿ ನಾಯಿಗಳಿಗೆ ಆಹಾರವಾಗಬೇಕಾಗುತ್ತದೆ. ಎಚ್ಚರ. ಎಚ್ಚರ ತಪ್ಪಿ ಶ್ವಾನನಂತೆ ಸೋಲುತ್ತಿರುವುದು ನಾನಲ್ಲೇ ಬಣ್ಣದ ಬಡಿಯಾರನಲ್ಲಿ ಹಣದ ಅಬ್ಬರದಲ್ಲಿ ಮೆರೆಯುತ್ತಿರುವ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನನಗಾದ ಬೆಳೆ ನಷ್ಟವನ್ನು ಪಡಿಸು, ಅವಾಗ ನೀನೊಂದು ಹೆಣ್ಣೆಂದು ತಿಳಿಯುತ್ತೇನೆ. ಒಂದು ವೇಳೆ ನಮ್ಮಪ್ಪನಿಗೆ ಹೇಳಿ ನಿನಗಾದ ಬೆಳೆ ನಷ್ಟವನ್ನು ಕೊಡದಿದ್ದರೆ ಏನು ಮಾಡುವೆ? ನನಗಾದ ಬೆಳೆ ನಷ್ಟವನ್ನು ಕೊಡದಿದ್ರೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ನನ್ನ ಚುರುಕಿ ಕಾಲ್ಮರಿ ಮಕ್ಕಳ್ಯ. ಲೇ ಜಮದಗ್ನಿ, ಮಾತಿಗೆ ಮಾತ ಬೆಳೆಸಿದರೆ ಪ್ರಯೋಜನವಿಲ್ಲ. ನಿನ್ನ ವರಲಕ್ಷ್ಮಿ ಹತ್ತಿ ನಷ್ಟವನ್ನು ಕೊಡುತ್ತೇನೆ, ಅದು ಸೋಲುತ್ತಾರೆ. ನನ್ನ 3 ಮಂದಿನ ಎಸ್ಟೇಟ್ ಎರಡನ್ನು ನಿನ್ನ ಹೆಸರಿಗೆ ಬರೆಯುತ್ತೇನೆ. ಆದರೆ ನಿನ್ನ ಅತ್ತಿಗೆ ಶಬರಿ ಒಂದೇ ಒಂದು ದಿನ ಈ ದೇಸಾಯಿ ಗೌಡನ ಸೂಳಿಯಾಗಿ ಕೊಡಬೇಕು. ಈ ನಮ್ಮ ಮಾವನ ಮಾತಿಗೆ ಒಪ್ಪಿದರೆ ಕೋಟ್ಯಾಧಿಪತಿ ಆಗಿ ಬಾಳುವೆ ಈ ಸಮಾಜದಲ್ಲಿ. ತಪ್ಪದಿದ್ದರೆ ಅಮ್ಮ ತಾಯಿ ಎಂದು ಭಿಕ್ಷೆ ಎತ್ತುವಂತೆ ಮಾಡಬೇಕಾಗುತ್ತದೆ. ಬಲು ಯಾಚಾರ. ಆಯ್ತ್ರಿ ಗೌಡ್ರಿ, ನಂದೊಂದು ಮಾತು. ಅದೇನಂತ ಬಾಗಳು? ನೋಡಿ ಗೌಡ್ರಿ, ನಮ್ಮ ವರಲಕ್ಷ್ಮಿ ಅತ್ತಿ ಅರ್ಗಿನ ನಷ್ಟನೂ ಕೊಡಬೇಡ್ರಿ. ಮೇಲಾಗೆ ನಿಮ್ಮ 3 ಮುಂದಿರೋ ಬಿಲ್ಡಿಂಗನ್ನು ನನ್ನ ಹೆಸರಲ್ಲೇ ಬರೀಬೇಡ್ರಿ. ನನ್ನ ಅತ್ತಿಗೆ ಶಬರಿ
ಹಂಗ ನಿಮ್ಮ ಹತ್ರ ಸುಳಿ ಆಗಿತ್ತು ಬಿಡ್ಲಿ. ಆದ್ರ ಚಂದೊಳ್ಳ ಜಲವೇ ಆದ ಈ ನಿನ್ನ ತಂಗಿ ರೇಣುಕಾ ಒಂದು ದಿನ ನನ್ನ ಸೋಯ ಆಗಿತ್ತು. ಬಾಯಿ ಮುತ್ತರಲ್ಲೇ ಹಲ್ಕಾಡ್ ಸೋಯ ಮಾಡ್ತೀಯ. ಬಡವ ಹೆಣ್ಮಕ್ಳಂದ್ರೆ ಬಿಟ್ಟು ಬಿಟ್ಟಾರ ಅಂತ ಹೇಳ್ತಾರೆ. ನಾಳೆ ಚಲೋ ಮಾಡ್ತಾರ್ಯ ಬಿಟ್ಟು ಬಿಟ್ಟಾರು. ಬಡವ ಮಕ್ಕಳಂದ್ರೆ ನಾಳೆ ಚಲೋ ಮಾಡ್ತಾರೆ. ಕೊನೆದಾಗ ಹೇಳ್ತಾನ ನನಗಾದ ಬೆಳೆ ನಷ್ಟ ಕೊಟ್ರೆ ಇಲ್ಲೇ ಬಿಡ್ತಾನ. ನಿಮ್ಮ ಅವ್ರು ನಿಮ್ಮನ್ನ ಕಾಲ ಹಾಕಿ ಎಂತ ಸೊಕ್ಕಿನ ಮಾತು ಅಣ್ಣ. ತಾಯಿಯ ಬದುಕನ್ನು ಸುಳ್ಳುತ್ತೇನೆ ಇವರ ಶರೀರವನ್ನು. ಲೇ ಕೊಬ್ಬಿದ ಪುರಿ ರೇಣುಕಾ, ಹೆಣ್ಣಾಗಿ ಹೆಣ್ಣೆಂಬ ಪದದ ಅರ್ಥ ಗೊತ್ತಿರದ ಅವಿವೇಕಿ. ನೀನೊಂದು ಹೆಣ್ಣ ಅಮ್ಮಾರಿ. ಅಲೇ ಮಗನೇ ಜಮದಗ್ನಿ, ಸುಬೇದಾರನ ಮನೆತನದಲ್ಲಿ ಹುಟ್ಟಿ ಅಣ್ಣ ತಂಗಿಯರಾದ ನಮ್ಮಿಬ್ಬರನ್ನು ಸೇಡಿಯಾಗಿ ಸಾಯಲು ಸಿದ್ಧನಾಗಿ ನಿಂತ ಸಿಕ್ಕಂಡಿ. ಇದೇ ನನ್ನ ಬೋಧಕಿನ ಬಾಯಿಗೆ ನಿನ್ನನ್ನು ಆವತ್ತಿ ತುದಿ ಮೇಲಿರುವ ಬಸವೇಶ್ವರನ ಬಾಗಿಲಿಗೆ ಉಂಡ ನೇತ್ರ ಹಾಕದಿದ್ದರೆ ನನ್ನ ಹೆಸರು ದೇಶಗತಿ ಮಣಿತನದಲ್ಲಿ ಗೌಡನಲ್ಲ ಮಗನೇ. ನಿಮ್ಮಂತ ಬಂಡ ಶ್ರೀಮಂತರಿಗೆ ಕೆಣಕಿ ಸೇಡಿಗಾಗಿ ಸಾಯುವ ಸಿಕ್ಕಂಡಿ ಅಲ್ಲಲೇ ಇವನು. ಶಿಕಾರಿ ಎನಿಸಿಕೊಂಡಿರುವ ಗಂಡೋಲೆ ನನ್ನ ರುಂಡ ತೆಗೆದು ಮಡ್ಡಿ ಬಸವೇಶ್ವರ ಗುಡಿ ಬಾಗಿಲಿ ನೇತು ಹಾಕುತ್ತಿದ್ದ ಪೂರ್ವದಲ್ಲಿ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ಹರಕಿ ಕೋಣದಂತೆ ಓಡಾಡಿಸಿ ಕಡಿದು ನಿಮ್ಮ ರುಂಡವನ್ನು ತೆಗೆದು ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಮ್ಮೂರ ಮುತ್ತೈದೇರು ಹಾಕುವ ಮೆಟ್ಟಿನ ಸರ ಹಾಕಿ ಎದ್ದ ಕರಿಚಿರುತ್ತೆ ಗದ್ದಲದಲ್ಲಿ ಎದ್ದ ಬಟ್ಯಾಳ ಹುಂಬ ನರಳಿದ ವೀರ ಕೇಸರಿ ನಾನಾಗದಿದ್ದರೆ ನನ್ನ ಹೆಸರು ಮುತ್ತೈದೇರ ಮಾನ ಮಾಂಗಲ್ಯ ಕಾಪಾಡುವ ಮಾಂಗಲ್ಯ ಉಳಿಸಿದ ಮೈದುನೇ ಅಲ್ಲ. ನಮ್ಮೊಂದಿಗೆ ವೈರತ್ವ ಸಾಧಿಸಲು ಸಿದ್ಧನಾಗಿ ನೇಮಿದ್ದಾರೆ. ನನ್ನ ಕಾಲದ ಇಲಿಯಾಗಿ ಸತ್ತು ಸುಡುಗಾಡು ಸೇರುವೆ ಈ ಜೋಡುಗೊಂಡಿಗೆ ಪಾಟೀಲನ ಕೈಯಲ್ಲಿ. ನೀನು ಕೇಳಿದ ತಕ್ಷಣ ಕೊಡಕ್ಕೆ ನಾವೇನು ಕೈಲಾಗದ ಸ್ಟ್ಯಾಂಡರ್ ನೀನೇನು ಮಾಡ್ಲೆ ಮಗನ, ನಾನು ಒಂದ್ ಕೈ ನೋಡೇ ಬಿಡ್ತೇನೆ. ಅಲೇ ಬಡ ಬಿಕಾರಿ ಜಮ್ಮದಗ್ನಿ, ಬೆಕ್ಕಿನಂತಿರುವ ಸೋದರ ಮಾವಳಿಯಂದಿರಾಗಿ ಈ ಜಗದಲ್ಲಿ ಜಯಬೇರಿ ಸಾಧಿಸಲು ಸಿದ್ಧರಾಗಿ ನಿನ್ನಂತ ಕೊಬ್ಬಿದ ಕೊಂಡಿಗಳಿಗೆ ಬಗ್ಗೋಬೇಕು ನಮ್ಮದಲ್ಲ. ಸುಮ್ಮನೆ ಕೈಲಾಗದ ಹೇಳಿದಂತೆ ಸುಮ್ಮನೆ ಹೊರಟು ಹೋಗಿಬಿಡು. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಯು ಗೆಟ್ ಔಟ್. ಗೆಟ್ ಔಟ್ ಎಂದು ಹೇಳುವ ಏಸಿ ಎಣ್ಣೆ ರೇಣುಕಾ ಜವಾನನಿಗೆ ಮಾತಿನ ಪೆಟ್ಟು, ಕತ್ತಿಗೆ ಲತ್ತೆ ಪೆಟ್ಟು ಎಂಬಂತೆ ನಿಮ್ಮಂತ ಕಾಪಿದ ಕೋಣಗಳಿಗೆ ಲತ್ತೆ ಪೆಟ್ಟೇ ಸರಿ. ಲೇ ಮಗನ ಗೌಡ ಪಾಟೀಲ, ನೀವು ನಮ್ಮವರ ಲಕ್ಷ್ಮಿಯಾಗಿ ಹರಗಿದ ಪ್ರತಿಕಾರಕ್ಕಾಗಿ ನೀನು ನಿಮ್ಮ ತಂಗಿ ಹೆಸರಲ್ಲಿ ಕಟ್ಟಿಸಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಎಸ್ಟೇಟ್ ಅನ್ನು ನಾಳೆ ದಿನವೇ ಕೂಡ ಸಮೇತ ನೆಲ ಸಮ ಮಾಡುತ್ತೇನೆ. ನಿಮ್ಮಿಬ್ಬರಲ್ಲಿ ಕಂಠಸ್ಥನದ ಬೇರಿದ್ದರೆ ಬಂದು ತಡೆಯಿರಿ. ಎಲ್ಲದೆಂದರೆ ಮಗನೇ ಫೋನ್ ಮಾಡಿ ಬೆದಕ್ಕೆ ಬಿಡುತ್ತೇನೆ. ಲೇ ನಾನ ಗೌಡ ರೋಡ್ ಮಾಡಿ ಬಿಸಾ ಗುಂಡಿಗೆ ನಿನಗಲೇ ನಾಳೆ ಬಿಲ್ಡಿಂಗ್ ನೆಲ ಸಮಮನಮ ಮಾಡುವಾಗ ಅಲ್ಲೇ ತಿಳಿಯಲಿ ನಮ್ಮಿಬ್ಬರ ಸೂರತನ. ಹಳ್ಳಿ
ನಂಬೆ ಬೇಡಿ ಗಂಬೆ ರೇಣುಕ ಬರ್ತೀನಿ. ಗುಡ್ ಬಾಯ್. ಹೌದು ಬಿಡ್ರಿ ಗೌಡ್ರ. ಅಣ್ಣ ಏನನ್ನ ನಿನ್ನ ಹೇಳಿದನ ಈ ನಿನ್ನ ಕಣ್ಣಿದ್ರೆ ನಿನ್ನ ತಂಗಿಗೆ ಏನೇನು ಮಾತನಾಡಿದರು ಸುಮ್ಮನೆ ಕಟ್ಟಿದ್ದೀರ. ಇದೇನನ್ನ ನಿನ್ನ ಹೇಳಿದನ? ಹೌದು ಬಿಡ್ರಿ ಗೌಡ್ರ. ಆ ಮಗ ಒಂದು ಏನೇ ನಕ್ಷತ್ರ ಮಗನ ಹಚ್ಚಿದ್ರಿ, ಆ ಮಗನ ಕತಿ ಹಂಗೇಲ್ರಿ ಅವರ. ಈ ಮಗ ಇವ್ರಿ ಗೌಡ್ರಿ ಮಗನ ಸ್ವಂತ ಲೋಡ್ ಮಾಡಿ ಇಟ್ಕೊಂಡಲ್ರಿ ಅವ್ರ. ಅದಕ್ಕೆ ಅವ ಮಗ ಸೌಮ್ಯವಾದ್ರಿ. ಎಲ್ಲರೂ ಅವ್ರ ಕೈಯಾಗ ತುಂಬಿ ನಿಂಬಿದ್ರಿ, ಹೊಸ ಕನ್ಸಿದ್ರ ಬಿಡ್ತಿದ್ರ ಅವ ಮಗ. ಬಬಲಾದಿ ಆ ನನ್ನ ಮಗ ಜಮದಗ್ನಿಯನ್ನು ಒಂದೇ ಏಟಿಗೆ ಅವನ ಕತೆ ಮುಗಿಸಿದರೆ ನಾವು ಎಣಿತಿರುವ ಕ್ರಾಂತಿಕಾರ್ಯದ ರೌದ್ರಮಯ ನಾಟಕ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಬಬಲಾದಿ ಆ ನನ್ನ ಮಗ ಜಮದಗ್ನಿಯನ್ನು ಅಂತವಾಗಿ ಕಂತ್ರಿನಾಯಿನಂತೆ ಮಾಡಿ ಹೊಡೆದು ಕೊಲ್ಲುವುದೇ ಈ ದೇಸಾಯಿ ಗೌಡನ ಬಹುದೊಡ್ಡ ಚಾಣಕ್ಯತನ. ಬಬಲಾದಿ ಆ ಜಮದಗ್ನಿಯನ್ನು ಕಟ್ಟ ಕಟ್ಟಿ ಸೊಡಗಾಣಿಕೆ ಕಲಿಸಲು ಇದನ್ನೊಂದು ನೀನೆ ಹಾಕು ಮಾಸ್ಟರ್ ಪ್ಲಾನ್. ಆ ಜಮದಾಗ ಪ್ಲಾನ್ ಆಯ್ತು ಮಣಿ ಮುರದ ಮಾಡಾಕ. ಅದೇನಲ್ರಿ ಯಪ್ಪ ನಿಮ್ ಕೈಯಾಗ ಏನಾರ ಬದಲಾಗ ಆ ಮಗನ್ನ ಜೊಟ್ಟ ಅಟ್ಟ ಹಾಕ್ರಿ ಚಟ್ಟ ಸಹಿತ ಸೆಗಲಾಗ ಮಾಡಿಬಿಡೋದು. ನಾಡ್ರಿ ಗೌಡ್ರ ನಾಡ್ರಿ ನಿಮ್ಗೂ ಅಟ್ಟು ಒಂದೇ ನೀನು ಒಂದ್ ನೈಟ್ ಕೊಡದ್ರಿ ಹಳೆ ಮನೆ ಕಡೆ ಹಳೆ ಕೀಪ್ ಕಡೆ ಹೋಗಿ ಬಿಡೋದ್ರಿ. ನಾಡ್ರಿ